ನೀಟ್ ಆಗಿ ಮಾತಾಡಿದ್ರೆ ನಾವು ರೆಸ್ಪೆಕ್ಟ್ ಆಗಿ ಮಾತಾಡ್ತೀವಿ, ನೀವು ತಿಕ್ಲು ಅಂತ ಮಾತಾಡಿದ್ರೆ ನಾವು ಅದಕ್ಕಿಂತ ಡಬಲ್ ತಿಕ್ಲು ಅಂತ ಮಾತಾಡ್ಬೇಕಾಗುತ್ತೆ. ಸ್ವಲ್ಪ ಎರಡು ಮಕ್ಕಳಾದ್ಮೇಲೂ ಸ್ವಲ್ಪ ಶಾಂತಿಯಿಂದ ಇರತ್ತೆ. ಇಲ್ಲ ಇಲ್ಲ ಇಲ್ಲ, ಎರಡು ಇನ್ನೂ ಜಾಸ್ತಿ ಇರತ್ತೆ. ಮತ್ತೆ ಎರಡು ಮಕ್ಕಳಾದ್ಮೇಲೆ ಇನ್ನೂ ಸಿಟ್ಟು ಜಾಸ್ತಿ ಇರತ್ತೆ. ನಮಸ್ಕಾರಗಳು, ಗುಡ್ ಗುಡ್ ಮಾರ್ನಿಂಗ್ ಎಲ್ಲನೂ ಮುಗ್ಧ ಮನಸ್ಸುಗಳಿಗೆ. ನಿಮ್ಮ ಆರ್ ಜೆ ಸುನೀರ್, ನಾನು ಆರ್ ಜೆ ಸುನೀರ್. ಪ್ರ್ಯಾಂಕ್ ಕಾಲ್ಸ್ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಬೊಂಬಾಟಾಗಿರೋ ಮಾರ್ನಿಂಗಲ್ಲಿ ಇನ್ನೂ ಕೂಡ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ರೆಡ್ ಕಲರ್ ಬಟನ್ನ ಪ್ರೆಸ್ ಮಾಡಿ ಆದಮೇಲೆ ಬೆಲ್ಲಲ್ಲಿ ಆಲ್ ಬಟನ್ ಓದೋದ್ರ ಮೂಲಕ ನಾನು ಮಾಡೋ ಟ್ರ್ಯಾಪ್ಗಳನ್ನ ನೀವು ಮೊದಲು ನೋಡ್ಬೋದು ಅಂತ ಹೇಳ್ತಾ, ರೈಟ್ ನಾವು ಇಲ್ಲಿ ಪ್ರಶಾಂತ್ ಅವ್ರು ಡೀಲ್ ಕಳಿಸಿದ್ದಾರೆ. ಇವ್ರ ವೈಫೇ ಅನುಷಾ ಅಂತ, ಇವ್ರು ಸಖತ್ತ ಟ್ರ್ಯಾಪ್ ಮಾಡಿ ಅಂತ ಬನ್ನಿ, ನಾವೀಗ ಕಾಲ್ ಮಾಡ್ತಾ ಇದ್ದೀವಿ. ಇವರು ಶಿವಮೊಗ್ಗದವರಂತೆ. ಕಮಾನ್ ಅನುಷಾ ಅವ್ರಿಗೆ. ಹಲೋ ಹಲೋ, ಹಾ ಹೇಳ್ರಿ. ಇದು ಪ್ರಶಾಂತ್ ಅವ್ರ ಮಿಸ್ಸಸ್ ಮಾತಾಡದ? ಹಾ ಹೌದು ಹೇಳ್ರಿ. ಅನುಷಾ ಅಲ್ವಾ ನೀವು? ಹಾ ಹೌದು ಹೇಳಿ. ಓಕೆ, ಎಲ್ಲ ಹೇಳಿದಾರೆ ಅಲ್ವಾ ನಿಮಗೆ ಅವರು? ಯಾವುದು ಬಗ್ಗೆ ಹೇಳಿದ್ರಿ ಮೇಡಮ್? ನಮ್ದು ಸಿ ಕೆ ಕ್ಲಬ್ ಇಂದ ಮಾತಾಡ್ತಾ ಇರೋದು. ಹಾ ಹೇಳಿ. ಹಾ ಅದೇನೇ, ಈಗ ಎಲ್ಲ ತಂದ್ಕೊಟ್ಟಿದ್ರು ಇಲ್ಲಿ ಫಾರ್ಮ್ ಎಲ್ಲ. ಯಾವ್ದ್ರ ಬಗ್ಗೆ ಅಂತ ನನಗೆ ಹೇಳಿಲ್ಲ ಅವ್ರು, ಯಾವ್ದ್ರ ಬಗ್ಗೆ ಡೀಟೇಲ್ಸ್ ನೀವು ಹೇಳ್ತಿರೋದು ನಂಗೆ ಗೊತ್ತಾಗ್ತಿಲ್ಲ, ಯಾವ್ದು ಹೇಳಿಲ್ಲ ಅವ್ರ ಮನೇಲಿ. ಒಂದ್ ಕೆಲ್ಸ ಮಾಡಿ ಹಂಗಾದ್ರೆ, ಹೇಳಿ. ಒಂದ್ ಖಾಲಿ ಶೀಟ್ ಅಲ್ಲಿ ನಿಮ್ದು ಸೈನ್, ಮಾಮೂಲಿ ನೀವ್ ಹೆಂಗ್ ನ್ಯಾಚುರಲ್ ಆಗಿ ಸೈನ್ ಮಾಡ್ತೀರಾ, ಆತರ ಸೈನ್ ಮಾಡ್ಬಿಟ್ಟು ಅದ್ರ ಫೋಟೋ ಹೊಡೆದ್ಬಿಟ್ಟು ನೀವು ನಮ್ಗೆ ಕಳ್ಸಿಕೊಡಿ ಅಮ್ಮ. ಯಾರಿಗೆ ಕಳ್ಸಿಕೊಡ್ಬೇಕು? ಇದೇ ನಂಬರ್ ವಾಟ್ಸ್ಆ್ಯಪ್ ಮಾಡಿ. ಇಲ್ಲ, ಅವ್ರ ನಮ್ಮ ಮನೇಲಿ ಬರಲಿ, ಅವ್ರ ಹತ್ರ ಡಿಸ್ಕಷನ್ ಮಾಡಿ, ನಾನು ಅವ್ರ ಹತ್ರ ಫೋನ್ ಮಾಡಿ ಕೇಳಿ ನಾನು ಮಾಡ್ಕೊಡ್ತೀನಿ. ಹಂಗೆಲ್ಲ ಸೈನ್ ಹೊಡೆದು ನಿಮ್ಮ ನಂಬರ್ಗೆಲ್ಲ ಕಳ್ಸಕ್ಕೆ ನಿಮ್ಮ ಬಗ್ಗೆ ನಂಗೆ ಗೊತ್ತಿಲ್ಲ, ಡೀಟೇಲ್ಸು ಗೊತ್ತಿಲ್ಲ. ಅದಕ್ಕೆ ನಮ್ಮ ಮನೇಲಿ ಹತ್ರ ಕನ್ಫರ್ಮ್ ಮಾಡಿಕೊಂಡು, ನಿಮ್ಮ ಹೆಸರು ಬಂದಿದೆ ಇದರಲ್ಲಿ, ನಿಮ್ಮ ಹೆಸರು ಎಲ್ಲ ಡೀಟೇಲ್ಸ್ ತೊಗೊಂಡು ನಾನು ಸೈನ್ ಮಾಡಿ ಫೋಟೋ ಕಳಿಸ್ತೀನಿ. ಅವರು ಹೌದು ಗೊತ್ತಿದೆ ಓಕೆ ಅಂದರೆ, ಈಗ ದಿಢೀರನ್ನೇ ಫೋನ್ ಮಾಡಿ ನಾವು ನಿಮ್ಮ ಮನೇಲಿಗೆ ಗೊತ್ತಿದೆ ನೀವು ಫೋಟೋ ಔಟ್ ಕಳಿಸಿ ಸೈನ್ ಮಾಡಿ ಅಂತಂದ್ರೆ ನಾವೆಲ್ಲ ನಂಬಕ್ ಆಗಲ್ಲ ಇವಾಗಿನ ಕಾಲದಲ್ಲಿ. ಒಂದ್ನಿಮಿಷ, ನಾನೇನಾದ್ರೂ ನಿಮ್ ಫೋಟೋ ಕಳಿಸಿ ಅಂತ ನಾನು ಕೇಳ್ತಾ ಇದ್ದೀನಿ. ಗೊತ್ತಾಯ್ತು, ಸಿಗ್ನೇಚರ್ ಫೋಟೋಕ್ಕಿಂತ ಸಿಗ್ನೇಚರ್ ಡೇಂಜರ್ ಅಪ್ಪ ಇವಾಗಿನ ಕಾಲದಲ್ಲಿ. ನಮ್ಮನೆ ಹತ್ರ ಕೇಳಿ ನಿಮ್ ಬಗ್ಗೆನು ಕೇಳಿ, ಹಿಂಗ್ ಹೇಳಿದರೆ ಡೀಟೇಲ್ಸ್ ಓಕೆ ಅಂದ್ರೆ ಮಾತ್ರ ನಾನು ಸೈನ್ ಹಾಕಿ ಕಳಿಸ್ತೀನಿ. ನೀವ್ ಎಷ್ಟೇ ಹೇಳಿದ್ರು ನಾನು ಕೇಳಲ್ಲ, ಆಯ್ತಾ? ಅಲ್ಲ ಅಲ್ಲ, ನನ್ನ ಬಗ್ಗೆ ನೀವು ಅವ್ರ ಹತ್ರ ಸರ್ಟಿಫಿಕೇಟ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಆಯ್ತಾ? ನಾನು ಅಲ್ಲ, ಯಾರೋ ಫೋನ್ ಮಾಡಿ ಪ್ರಶಾಂತ್ ಅವ್ರ ಮಿಸ್ಸಸ್ ಸೈನ್ ಹಾಕಿ ಫೋಟೋ ಇಟ್ಕೊಳ್ರಿ ಅಂದ್ರೆ ಹೆಂಗೆ ನಂಬುದು? ನಾನು ಹಂಗಾರೆ ಬರ್ಬೇಡ ಅಂತ ಹೇಳಿ ಸುಮ್ನೆ ನಿಮ್ ಯಜಮಾನ್ರನ್ನೇ. ಆಯ್ತು ಬಿಡಿ, ಆಯ್ತು ಬಿಡಿ, ಅದಲ್ಲೇನಿದೆ? ನಿಮ್ ಯಜಮಾನ್ರು ಆ ದೊಡ್ಡ ಮನ್ಸಂಗೆ ಹೇಳಿ ಹಂಗ ಅನ್ಬಿಟ್ಟು ನಮ್ಗೆ ಹೇಳೋದಲ್ಲ. ಆಯ್ತು, ಎಲ್ಲಿಂದ ಮಾತಾಡ್ತಿದ್ರೋ ಗೊತ್ತಿಲ್ಲ, ಅದನ್ನ ನಿಮಗೆ ಅಷ್ಟು ಜಜ್ಮೆಂಟ್ ಮಾಡೋ ಹಕ್ಕು ನನ್ಗಿಲ್ಲ. ಫೋನ್ ಮಾಡಿ ಯಾರೋ ಕ್ಲಬ್ ಇಂದ ಅಂತ ಸೈನ್ ಹಾಕಿ ಫೋಟೋ ಕಳ್ಸು ಅಂತ ಹೇಳ್ತಿದ್ದಾರೆ ಅಂತ ಡೀಟೇಲ್ಸ್ ಕೇಳಲಾ, ಕಲೆಕ್ಟ್ ಮಾಡ್ಲಾ? ಯಾರ್ ಕಂಡ್ರಿ ತಿಕ್ಲು? ನೀವು ದೊಡ್ಡ ತಿಕ್ಲು ಕಂಡ್ರಿ? ಏನ್ ಮಾತಾಡ್ತಿದ್ದೀರಾ? ಸ್ಟ್ರೈಟ್ ಆಗಿ ಮಾತಾಡ್ರಿ. ಏನ್ ಸ್ಟ್ರೈಟ್ ಆಗಿ ಮಾತಾಡ್ತಿರೋದು? ಬರ್ಬೇಡಿ ಅಂತ ನೀವು ಮಾತಾಡ್ತಿದ್ರೆ ಸ್ಟ್ರೈಟ್ ಆಗಿ ಮಾತಾಡ್ರಿ. ಏನ್ ತಿಕ್ಲು ತಿಕ್ಲು ಅಂತಿದ್ದಾರೆ? ನೀವು ದೊಡ್ಡ ತಿಕ್ಲು. ನಿಮ್ ಯಜಮಾನ್ರಿಗೆ ಹೇಳಿ ಮತ್ತೆ ನ್ಯೂ ಇಯರ್ ಪಾರ್ಟಿಗೆ ಬರ್ಬೇಡಿ, ಈಗ ಕುಡಿಯೋದಕ್ಕೆ ಎಲ್ಲಾರು ಪರ್ಮಿಷನ್ ತಗೊಂಡ್ರಿ. ಯಾರು ಕುಡಿತಾರೆ ಕಂಡ್ರಿ? ನ್ಯೂ ಇಯರ್ ಪಾರ್ಟಿಗೆ ನಾನು ಕಳ್ಸಲ್ಲ ಕಂಡ್ರಿ? ವಿಚಾರಿಸ್ಕಂತೀನಿ ರೀ ನಮ್ಮ ಯಜಮಾನ್ರ ನಾಯ್ತವ್ರಿಗೆ, ನ್ಯೂ ಇಯರ್ ಪಾರ್ಟಿಗೆ ಕುಡಿಯಕ್ ಸೈನ್ ಹಾಕಿ ಕೊಡ್ಬೇಕಂತೆ. ಸೈನ್ ಹಾಕಿ ಕೊಡಮ್ಮ ಅನ್ನ ಲೆವೆಲ್ಗೆ ಬಂಡ್ಗೆಟ್ ಹೋಗಿರಾ ಅಂತಂದ್ರೆ ನಿಮ್ ಗಂಡ ಹೆಂಗ್ ಎಷ್ಟಿದಾಗ ಅವ್ರು ಲೆಕ್ಕ ಹಾಕಿ ನೀವು ಅದನ್ನೇ. ದೇವ್ರೇ, ವಿಚಾರಿಸ್ಕಂತೀನಿ ರೀ ನಮ್ಮ ಮನೇನ ಬರ್ಲಿ, ಐತೆ? ಅವ್ರನ್ನ ವಿಚಾರಿಸ್ಕೊಳ್ಳಿ, ಅವ್ರನ್ನಲ್ದಾರ ಅವ್ರ ಅಪ್ಪನ ವಿಚಾರಿಸ್ಕೊಳ್ಳಿ, ನನ್ಗೇನ್ ಕೇಳ್ತಿದ್ರೆ ನೀವು? ಅವ್ರದೆಲ್ಲ ವಿಷಯ ಹೇಳಕ್ ಹೋಗ್ಬೇಡ್ರಿ, ನಿಮ್ಗೆ ಫಸ್ಟ್ ವಿಚಾರಿಸ್ಕೋಬೇಕು. ಇವಾಗ ಸೈನ್ ಹಾಕ್ ಕೊಡ್ರಿ ಅಂತ ಕೇಳ್ತಿರಲ್ಲ, ಎಷ್ಟು ಧೈರ್ಯ ಇರ್ಬೋದು, ಎಷ್ಟು ಬಂಡ್ಗೆಟ್ ಹೋಗಿರ್ಬೋದು, ಎಷ್ಟು ದೊಡ್ಡ ತಿಕ್ಲು ನೀವು, ಎಷ್ಟು ನೆಟ್ ಮಾತಾಡೋದ್ ಅದೇ ಕೇಳಿಸ್ಕೊತಾ ಇದೀನಿ. ಏನ್ ಏನ್ ಹೇಳಿದ್ರೆ ಹೇಳ್ರಿ, ಇನ್ನೊಂದ್ಸಲ ಹೇಳ್ರಿ. ನಂಬರ್ ಕಲೆಕ್ಟ್ ಮಾಡ್ಕೊಂತೀನಿ ರೀ. ನಿಮ್ ನಂಬರ್ ಬಂದಿದೆ, ಈ ಕಡೆ ಅಫಿಷಿಯಲ್ ಆಗೂ ಮಾತಾಡ್ತಿಲ್ಲ, ಈ ಕಡೆ ಅನ್ಅಫಿಷಿಯಲ್ ಆಗೂ ಮಾತಾಡ್ತಿಲ್ಲ, ಗೊತ್ತಾಗ್ತಿದೆ ನನಗೆ. ಯಾರಿಗೂ ಹರ್ಟ್ ಮಾಡಲ್ಲ ಕಣ್ರಿ, ನಮಗ್ ಹರ್ಟ್ ಮಾಡಿದ್ರು ಬಿಡಲ್ಲ ನಾನು. ನೀವು ಅವಾಗ್ಲಿಂದ ನಾನು ನೋಟ್ ಮಾಡ್ತಾ ಇದ್ದೀನಿ, ಒಂದ್ ಮಾತಾಡಕ್ಕೂ ಮೆಥಡ್ ಇದೆ. ಏನದು ತಿಕ್ಲು ಅಂತ ಮಾತಾಡೋದು? ನೀವು ಅಲ್ಲ, ಮಾನ ಮರ್ಯಾದೆ ಇಲ್ಲ, ಫೋನ್ ಮಾಡಿ ಸೈನ್ ಹಾಕೊಡು, ಏನೋ ಕ್ಲಬ್ ಇದೆ ಕುಡಿಯಕ್ ಇನ್ಫಾರ್ಮ್ ಪರ್ಮಿಷನ್ ಬೇಕು ಅಂತಿರಲ್ಲ. ಈ ಕರೋನಾ ಬೇರೆ ಬಂದ್ರೆ ಇಂಥ ಟೈಮಲ್ಲಿ ಕುಡಿಯಕ್ ಕಳ್ಸ್ಬೇಕಾ ನಿಮ್ ಜೊತೆಗೆ? ಏನಿಂದ ರೀ ಮಾತಾಡ್ತಿರೋದು ಹೇಳ್ರಿ.
ನಿಮ್ ಮನೆ ಹುಡ್ಕೊಂಡ್ ಬರ್ತೀನಿ ಹೇಳ್ರಿ. ನ್ಯೂ ಇಯರ್ ಪಾರ್ಟಿ ಅಂತ ಕುಡ್ದು ಎಂಜಾಯ್ ಮಾಡ್ಬೇಕಂತೆ. ಕಟ್ಕೊಂಡವ್ರಪ್ಪ ಇವ್ರು ಪಾಪ ಪ್ರಶಾಂತ್. ಅಯ್ಯೋ ಹೌದು ಕಣ್ರಿ, ಹೌದು ಬಜಾರಿನೇ ನಾನು. ಎಲ್ಲರೂ ಅವ್ರ ಸಂಸಾರಕ್ಕೆ ಬಜಾರಿ ಆಗಿಲ್ಲ ಅಂದ್ರೆ ಮುಂಡ ಮುಚ್ಚ ಹೋಗತ್ತೆ ಗೊತ್ತಲ್ಲ, ಮನೆಗಳೇ ಬಾರ್ ಆಗ್ತವೆ. ಸ್ವಲ್ಪ ಸ್ವಲ್ಪ ನೀವು ಎಲ್ಲಿ ಹೇಳ್ರಿ, ಎಲ್ಲಿ ನ್ಯೂ ಇಯರ್ ಮಾಡ್ತೀರಾ? ಯಾರ್ಯಾರ ಪರ್ಮಿಷನ್ ತಗೊಂತಿದ್ದೀರಾ? ಎಲ್ಲಿ ಕುಡಿಯಕ್ ಇಟ್ಕೊಂಡಿದ್ರ ಹೇಳ್ರಿ? ಎಲ್ಲಿ ಬಳ್ಳಾರಿ ಮಾಡ್ತೀರಾ? ಯಾವ ಊರಲ್ಲಿ ಇಟ್ಕೊಂಡಿದ್ರ ಹೇಳ್ರಿ? ನಾನು ಕಲೆಕ್ಟ್ ಮಾಡ್ತೀನಿ ನಿಮ್ದು ಇನ್ಫಾರ್ಮೇಶನ್. ತಲೆ ಕೆಟ್ಟೋಗಿರ್ಬೇಕು ನಾನು. ನಿಮಗ್ ತಲೆ ಕೆಟ್ಟೋಗಿರ್ಬೇಕು ಬಿಡ್ರಿ, ಸಾಕು. ಈ ತರ ಯಾರು ಮಾತಾಡಲ್ಲ. ನೀಟ್ ಆಗಿ ಮಾತಾಡಿದ್ರೆ ನಾವು ರೆಸ್ಪೆಕ್ಟ್ ಆಗಿ ಮಾತಾಡ್ತೀವಿ, ನೀವು ತಿಕ್ಲು ಅಂತ ಮಾತಾಡಿದ್ರೆ ನಾವು ಅದಕ್ಕಿಂತ ಡಬಲ್ ತಿಕ್ಲು ಅಂತ ಮಾತಾಡ್ಬೇಕಾಗುತ್ತೆ. ಸ್ವಲ್ಪ ಎರಡು ಮಕ್ಕಳಾದ್ಮೇಲೂ ಸ್ವಲ್ಪ ಶಾಂತಿ ಇರುತ್ತೆ. ಇಲ್ಲ ಇಲ್ಲ ಇಲ್ಲ, ಎರಡ್ ಇನ್ನೂ ಜಾಸ್ತಿ ಇರುತ್ತೆ. ಎರಡ್ ಮಕ್ಕಳಾದ್ಮೇಲೆ ಇನ್ನೂ ಸಿಟ್ಟು ಜಾಸ್ತಿ ಇರುತ್ತೆ. ಫುಲ್ ಕ್ರಾಂತಿ ನಂಗರ. ಹೌದು, ನಿಮ್ಮಲ್ಲಿ ಕ್ರಾಂತಿ ಆಗ್ತಿದೆಯಲ್ಲ ಇವಾಗ. ನೆಟ್ಟಗ್ ಮಾತಾಡಿದ್ರೆ ನೆಟ್ಟಗ್ ಮಾತಾಡ್ತೀವಿ. ನೆಟ್ಟಗ್ ಹಂಗೆಲ್ಲ ಮಾತಾಡಕ್ ಬರಲ್ಲ ನನಗೆ. ಅನುಷ್ ಅವ್ರೆ, ನಿಮ್ ಜೊತೆ ಮಾತಾಡ್ತಿರೋದ್ ಆರ್ ಜೆ ಸುನಿಲ್ ಅಂತ. ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ಒಬ್ಬನೋ? ನಿಮ್ ಜೊತೆಗಾರ ಯಾರು? ಅವರಪ್ಪ, ಇದೊಂದೇ ಮಾಸ್ಟರ್ ಪೀಸ್ ಕೇಳಿದ್ದೆ, ನೋಡಿರ್ಲಿಲ್ಲ. ಓ ಸಾರಿ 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 ಸಾರಿ, ನಂಗೆ ಗೊತ್ತಾಗ್ಲಿಲ್ಲ. ಯಾರು ಬೆಳಗ್ಗೆ ಬೆಳಗ್ಗೆ ಹಿಂಗ್ ಮಾತಾಡ್ತಿದ್ದೀರಲ್ಲ ಅಂತ ಹೇಳಿ ಸಾರಿ ಸರ್, ಸಾರಿ ಸಾರಿ ಸಾರಿ. ಬೊಂಬಾಟಾಗಿರೋ ಮಾರ್ನಿಂಗ್ ಅಲ್ಲಿ ಏನೋ ಈ ಒಂದು ಟ್ರಾಪ್ ನಲ್ಲಿ ಮುಗಿಸ್ತಾ ಮುಂದಿನ ಸಖತ್ತಾಗಿರೋ ಟ್ರಾಪ್ ಅಲ್ಲಿ ನಿಮ್ಮ ಕ್ಯಾಚ್ ಅಪ್ ಕೊಡ್ತೀನಿ. ಎಲ್ಲರಿಗೂ ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದ್ರೆ ನಗೋದು ಭೋಗ, ನಗಿಸೋದು ಯೋಗ. ನಗ್ದಿದ್ರೆ ಬರುತ್ತೆ ರೋಗ, ಆದ್ರೆ ನಗ್ತಾ ಹ್ಯಾಪಿಯಿಂದ ಇರಿ. ನೀವೇನೋ ಡೀಲ್ ಕಳಿಸಬೇಕು ಅಂದ್ರೆ ಈ ಕೆಳಗಿನ ನನ್ನ ವಾಟ್ಸ್ಆಪ್ ನಂಬರ್ಗೆ ಅವ್ರ ಹೆಸರು ಮೊಬೈಲ್ ನಂಬರ್ ಟೈಪ್ ಮಾಡಿ ಕಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಇಲ್ಲಿ ಮುಗಿಸ್ತಾ ಇದ್ದೀನಿ. ಲವ್ ಯು ಆಲ್, ಟೇಕ್ ಕೇರ್ ಮಾಡಿ. ಬಬಾಯ್, ಜೈ ಹಿಂದ್. ಆರ್ ಜೆ ಸುನಿಲ್, ಪ್ರಾಂಕ್ ಕಾಲ್ಸ್.